ರಾಜಾದಿರಾಜ ರಾಜ ಮಾರ್ಕಾಂಡ ಗಂಡರ ಗಂಡ ಗಂಡು ಬೇರುಂಡ ಗದಾಲಿಪುಣ ವಜ್ರಕಾಯಿಷ್ಠ ಚಲದಂಕ ಮಲ್ಲ ಮಲ್ಲರ ಮಲ್ಲ ಶ್ರೀ ಶ್ರೀ ದುರ್ಯೋಧನ ಮಹಾರಾಜ್ ಕಿ ಜೈ ಪರ ದುರ್ಯೋಧನ ಮಹಾರಾಜ್ ಕಿ ಜೈ ಪರ. ಅಖಂಡ ಅವಲಿ ಮಂಡಲದೋಳ್ ಅಜೇಯನಾಗಿ ಗಂಡುಗಲಿ ತಂಡವನ್ನೇ ಕಂಡ ನಾಂ ಗೈದು ಈ ಹಸ್ತಿನಾವತಿಯ ಅಧಿಕಾರ ಮುಕುಟವನ್ನು ನನಗೊಪ್ಪಿಸಿದ ಮಹಾಮಂಡಲಾಧೀಶ್ವರರೇ, ನಿಮಗೆ ನಮೋ ನಮಃ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ವಿಭಾಗಗೊಳಿಸಿದ ಗಾಂಗೇಯ ಗುರು ದ್ರೋಣಾಚಾರ್ಯರೇ, ನಿಮಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿ ಕುರು ವಂಶವನ್ನೇ ಉನ್ನತ ಶಿಖರಕ್ಕೇರಿಸಿದ ಗುರು ದ್ರೋಣಾಚಾರ್ಯರೇ, ನಿಮಗೆ ನಮೋ ನಮಃ. ಮಮತೆಯ ಮಂದಾರ ಹಿತೋಕ್ತಿಗಳ ಸರದಾರ ಚಿಕ್ಕಪ್ಪ ವಿದುರ ಮಹಾಶಯ, ನಿಮಗೂ ನಮೋ ನಮಃ. ದಮನಿ ದಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ಆ ಪಾಂಡವರಿಗೆ ಸಿಂಹ ಸ್ವಪ್ನವಾಗಿರುವ ಎನ್ನ ಸಹೋದರ ದುಶಾಸನ, ಭಗವಾನ್ ಭಾಸ್ಕರ ಪುತ್ರ ಎನ್ನ ಪ್ರಾಣ ಮಿತ್ರ ಅಂಗಾಧಿಪ, ಸ್ವಾಗತ ಸುಸ್ವಾಗತ. ಸಮಯ ಸಂಜೀವಿನಿಯಂತೆ ಸೂಕ್ತ ಸಮಯಕ್ಕೆ ಸಲಹೆಯನ್ನು ನೀಡುತ್ತಿರುವ ಎನ್ನ ಸೋದರ ಮಾವ ಶಕುನಿ, ಭಗದತ್ತ, ಬಾಹಲಿಕ, ಅಶ್ವತ್ಥಾಮ, ಕೃಪ ಇಂಥ ಮಹಾರಥಿಕರು ಎನ್ನ ಆಸ್ಥಾನದಲ್ಲಿರುವಾಗ ಜಗದತ್ಯದ್ಭುತ ಮನ್ವಂತರ ಸಕಲ ಸಾಮರ್ಥ್ಯರಿಂದೊಡಗೂಡಿ ಮೆರೆಯುತ್ತಿರುವ ರಾಜೇಶ್ವರ ಕುರುಕುಲ ಪ್ರಚಂಡ ದೋರ್ದಂಡ, ಕುರುಕುಲ ಪ್ರಚಂಡ ದೋರ್ದಂಡ ಬಲ ಪಂಡಿತನಾಗಿ ಈ ಧೃತರಾಷ್ಟ್ರ ಕುಮಾರಗೆ ಅದ್ಯಾರು ಸಾಟಿ. ಸಮರೆಯನಗೆ ದರೆಯೋಳ್ ಮಿಗಿಲೆನಿಸಿ ಮೆರೆವಯನಗೆ, ಸಮರೆಯನಗೆ ದರೆಯೋಳ್ ಮಿಗಿಲೆನಿಸಿ ಮೆರೆವಯನಗೆ, ಭೀಷ್ಮ ದ್ರೋಣ ಕಲಿ ಕರ್ಣ ಸಹಿತ ದುಶಾಸನ ಶಕುನಿ ಬೆಂಬಲವೆನಗೆ. ಭೀಷ್ಮ ದ್ರೋಣ ಕಲಿ ಕರ್ಣ ಸಹಿತ ದುಶಾಸನ ಶಕುನಿ ಬೆಂಬಲವೆನಗೆ, ಧರಣಿಯ ನಾಳುವೆ ವೈಭವದಿ, ಧರಣಿಯ ನಾಳುವೆ ವೈಭವದಿ, ಹೆರೆಯುವೆ ಸಿರಿಯಲ್ಲಿ ಸುರಪಗೆ ಮೀರಿಸೆ, ಹೆರೆಯುವೆ ಸಿರಿಯಲ್ಲಿ ಸುರಪಗೆ ಮೀರಿಸಿ ಸಮರೆಯನಗೆ ದರೆಯು ಬಿಗಿಲೆನಿಸಿ ಮೆರೆವ ಎನಗೆ, ಸರಿ ಸಮರೆಯನಗೆ ದರೆಯು ಬಿಗಿಲೆನಿಸಿ ಮೆರೆವ ಎನಗೆ. ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರಿ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳುವರಂತೆ. ಕೇಳಿದಿರಾ? ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿದೆ ಎಂಬುದನ್ನು. ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವೇ ಸಿದ್ಧವಲ್ಲವೇ? ಏನು ಹೇಳಿದಿರಿ ತಾತ? ಯುದ್ಧವೇ ಯುದ್ಧ, ಅದಕ್ಕೆ ನಾವು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ದಳ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಜ್ಜುಗುಜ್ಜಾಗಿ ಹೋಗೋರು.
ಸಹೋದರ ದುಶ್ಯಾಸನ, ಅಗ್ರಜ, ಪಾಂಡವರ ಮೇಲಿನ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನೇ ಯಾರು? ಏಕೆ ಅಗ್ರಜ? ನಮ್ಮ ಅಂಗಾದೀಪನಾದ ಕರ್ಣನಿಲ್ಲವಿ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮನು ದಯಮಾಡಿಸುತ್ತಿರುವರು. ಯಾರು ಪುರುಷೋತ್ತಮ? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿರಾಜನು ಪುರುಷ ಶ್ರೇಷ್ಠನು ನಾನಿರುವಲ್ಲಿ ಆ ನಂದ ಗೋಪಾಲಕನು ಪುರುಷೋತ್ತಮನೇ? ಪಾಂಡವ ಮಿತ್ರನಾದ ಆ ಮೋಸಗಾರ ನೇರವಾಗಿ ನನ್ನ ಮನೆಗೆ ಬಾರದೆ ಓರ್ವ ದಾಸಿ ಪುತ್ರನ ಮನೆಗೆ ಹೋದನಂತೆ, ಅವನು ಪುರುಷೋತ್ತಮನೇ? ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಅಲ್ಲ. ಯಾರು ಯಾರು ಮಾತನಾಡುತ್ತಿರುವುದು? ಓ ದಾಸಿ ಪುತ್ರ ವಿದುರ, ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕು. ಚಕ್ರವರ್ತಿಯಾದ ನಾನು ಅದನ್ನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೋ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನವೋ? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸಲಾರದು. ದುರ್ಯೋಧನ, ನಿನ್ನ ಮರಣಕಾಲ ಸಮೀಪಿಸುತ್ತಿರುವುದರಿಂದ ನಿನ್ನ ಈ ಬುದ್ಧಿ ಈ ರೀತಿ ವಿಕಲ್ಪಿಸುತ್ತಿರುವುದು. ಎಲ್ಲವೋ ವಿದುರ, ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ನೆರೆದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ ವಿದುರ, ನೆರೆದ ಸಭೆಯೊಳ್ಳು ನಿಂತು ಜರಿದು ಈ ಕೌರವನ ನುಡಿವೆಯಾದರೆ ಇರಿದು ಕೊಲ್ವೆ ನೀ ಖಡ್ಗದಳು. ನುಡಿವೆಯಾದರೆ ಇರಿದು ಕೊಲ್ವೆ ನೀ ಖಡ್ಗದಳು. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ಕಪ್ಪಲಿಯ ಮಗ ನೀನು ಪರದೇಶಿ, ಎಪ್ಪುಲಿಯ ಗರ್ಭವನ್ನು ಭೇದಿಸುವ ಸರದಿ. ತಪ್ಪಲಿಯ ಮಗ ನೀನು ಪರದೇಶಿ, ಎಪ್ಪುಲಿಯ ಗರ್ಭವನ್ನು ಭೇದಿಸುವ ಸರದಿ. ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುಬರೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರು ದೊರೆಯ ಧಿಕ್ಕರಿಸಿ, ದೊರೆಯ ಧಿಕ್ಕರಿಸಿ. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಒದರದಿರಲೋ ವಿದುರ ಸದರದಿ, ದುಡುಕಿ ಒದರದಿರಲೋ ವಿದುರ ಸದರದಿ. ಸಕಲ ವೀರರಿಂದ ಪರಿವೃತ್ತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ನೀತಿವತನವೂ ಅನಾವಶ್ಯಕ. ಸಹೋದರ ದುಶ್ಯಾಸನ, ಅಗ್ರಜ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವನೆರೆಯದೆ ಮಾತನಾಡುತ್ತಿರುವ ಈ ವಿದುರನು ಸಭೆಯಿಂದಾಚೆಗೆ ದೂಡಿಬಿಡು. ಎಲ್ಲವೋ ವಿದುರ, ಏನೆಂದೆಯೋ ಚೀಚಿ ವಿದುರ, ಚೀಚಿ ವಿದುರ, ಏನೆಂದೆಯೋ ಏನೆಂದೆಯೋ ಚೀಚಿ ವಿದುರ, ಚೀಚಿ ವಿದುರ, ಏನೆಂದೆಯೋ. ಎಲ್ಲರಂತೆ ನಾನಲ್ಲ ಕೇಳಲು, ಎಲ್ಲರಂತೆ ನಾನಲ್ಲ ಕೇಳಲು, ಅಲ್ಲು ಮುಂಜಾನೆ ಅಲ್ಲು ಮುರಿಯುವೆ. ಎಲ್ಲರಂತೆ ನಾನಲ್ಲ ಕೇಳಲು, ಅಲ್ಲ ಮುಂಜಾನೆ ಅಲ್ಲ ಮುರಿಯುವೆ. ಓದು ಪಾಪಿಗೆ ನಿನ್ನ ನೀಗಲೇ, ಓದು ಪಾಪಿಗೆ ನಿನ್ನ ನೀಗಲೇ. ಸಭೆಯಿಂದ ಓಡುವೆನು, ಸಭೆಯಿಂದ ಓಡುವೆನು, ಸಭೆಯಿಂದ ಓಡುವೆನು. ಕೆಲವೋ ವಿದುರ, ಅಣ್ಣನ ಆಜ್ಞಾಸಾರವಾಗಿ ಮೊದಲ ಸಭೆಯನ್ನು ಬಿಟ್ಟು ನಡೆ, ಇಲ್ಲವಾದರೆ ಅನರ್ಥವಾಯಿತು. ಎಚ್ಚರಿಕೆ. ಛೀ, ದೂರ ಸರಿ. ದುರ್ಯೋಧನ, ನನ್ನನ್ನು ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಗಿತ್ತೆ. ಛೀ, ಅವಿವೇಕಿ. ಎಷ್ಟೇ ಯೋಗ್ಯನಾಗಿದ್ದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರಬೇಕು. ಜಗದೊಡೆಯನಾದ ಶ್ರೀ ಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವ ನಿನ್ನ ನಾಲಿಗೆಯು
ಸೇದಿ ಹೋಗಬಾರದೆ? ಛೇ, ಕೇಳು, ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹರಲಿಸಿ ಕೊಲ್ಲುವಾಗ ಅದನ್ನು ತಡೆಯಲೆಂದೇ ಇಟ್ಟಿದ್ದ ಈ ಧನುಸ್ಸನ್ನು ಈಗಲೇ ಮುರಿದು ಹಾಕಬೇಕು. ಇದರಂತೆ ನಾಶವಾಗುವಂಚಕ. ಪ್ರಮಾದವಾಯಿತು. ಪೂಜ್ಯರಾದ ವಿದುರನನ್ನು ಅಪಹಾಸ್ಯ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆವಲ್ಲ. ಈ ವಿದುರನು ನಮ್ಮ ಧನುರ್ಧಾರಿಯಾಗಿ ನಿಂತಿದ್ದರೆ ಈ ಮೂರು ಲೋಕದಲ್ಲಿ ಜಯಿಸತಕ್ಕ ವೀರರು ಯಾರು ಇರುತ್ತಿದ್ದರು? ಕರ್ಣ, ಈತನ ಗೊಡ್ಡು ಬೆದರಿಕೆಗೆ ನೀನು ಹೆದರುವಂತಿದೆಯಿಲ್ಲ. ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರನು ನೀವ್ಯಾರಾದರೂ ಕಂಡಿರಾ? ಇಲ್ಲ. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಶ್ರೀಕೃಷ್ಣನಿಗೆ ಸಭೆಯಲ್ಲಿ ಎದ್ದು ನಿಂತು ಯಾರಾದರೂ ನಮಸ್ಕರಿಸಿದ್ದೆ ಆದರೆ ಅಂತವರು ಸಭೆಯನ್ನು ಬಿಟ್ಟು ಹೊರಗೆ ಹೋಗಬೇಕಾದಿತ್ತು. ಎಚ್ಚರ. ಸಹೋದರ ದುಶಾಸನ, ಅಗ್ರಜ, ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸಲು ಹೇಳಿದೆಯಲ್ಲ, ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು. ತೆಗೆದುಕೊಳ್ಳು ಅಗ್ರಜ. ಅದನ್ನು ಇಲ್ಲಿ ಕೊಡು. ಆ ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ದುರ್ಯೋಧನು ಎಷ್ಟು ದುರಹಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಗೌರವ ಸಲ್ಲಿಸುತ್ತಿರುವಾಗ ಈತನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗೆ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ ಜಾಗೃತಳಾಗ. ಮಿತ್ರ ಚಕ್ರವರ್ತಿ, ಛೇ, ಭಾರತ ಕುಲ ಚಕ್ರವರ್ತಿಯಾದ ನೀನು ದೂತನಾಗಿ ಬಂದಿರುವ ನನ್ನ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ಅಟ್ಟಾಸದಿ ಬರುವ ಶತ್ರುಗಳ ಎದೆ ಮೆಟ್ಟಿ ಬರುವ ಪಟ್ಟುಗಾರ ರಣದುರಂತರ ಕೌರವೇಶ್ವರ, ನಿನ್ನಂತ ಡಾಂಬರಿಕೆ ನಮಸ್ಕರಿಸುವ ಅವಿವೇಕಿಯಲ್ಲ. ಆ ಒಂದು ವೇಳೆ ನಮಸ್ಕರಿಸಿದ್ದರು ಭೂದೇವಿಗೆಂದು ತಿಳಿ, ಅದು ನಿನಗಲ್ಲ. ಬಂದದ್ದಾಯಿತು, ಪೀಠವು ಸಿದ್ಧವಿರುವುದು. ಎಂದಿಗೂ ಯಾರಿಗೂ ತಲೆಬಾಗದ ನಮ್ಮ ಸುಯೋಧನ ಸಿಂಹಾಸನದಿಂದ ಹಿಡಿದು ಬಂದನೋ ಅಥವಾ ಹೋಳಿ ಬಂದನೋ? ಶಕುನಿ, ಕೃಷ್ಣ, ನಿನಗೆ ಗೋಪಿಕಾಂಗಿಯರ ನರ್ತನವೆಂದರೆ ಬಹು ಮಮತೆಯಲ್ಲವೇ? ಇರಬಹುದೇನು, ಇದ್ದೇ ಇದೆ. ಗೋಪಿಕಾಂಗಿಯರ ನರ್ತನವನ್ನು ನೋಡಿ ಬೇಸೆತ್ತಿರುವ ನಿನಗೆ ನನ್ನ ಮನೆಯ ರಾಜ ನರ್ತಕಿಯರ ನರ್ತನವನ್ನು ನೋಡಿ ಆನಂದ ಪಡು. ಆಗಲಿ ಸಹೋದರ. ಅಗ್ರಜ, ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ. ರಾಜೇಶ್ವರ ಕರುಣಾಳು ಕುರುಪೋಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಪೋಪರಾಜೇಶ್ವರ
ಭಯಂಕರ ರೂಪ ಮನೋಹರ ಮಿತ್ರ ಕರ್ಣ, ವಿಭು ಭಯಂಕರ ರೂಪ ಮನೋಹರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಇತಜಿ ಚತುರ ಕೌರವೇಶ್ವರ ಸೋದರ ಮಾವನ ಇತಜಿ ಚತುರ ಸೋದರ ಮಾವನ ಇತಜಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ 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 ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುಣಾಳು ಕುರುಭೂಪ ರಾಜೇಶ್ವರ ಸಹೋದರ ಮಿತ್ರ ಕರ್ಣ, ಸಹೋದರ ಕರ್ಣ, ನೀಲವರ್ಣದಾರಿ ಈ ಚೆಲುವ ನೀಲವರ್ಣದಾರಿ ಈ ಚೆಲುವ ಕೊಳಲನಾಧದಿ ಜಗವನೆ ಮರುಳುಗೊಳಿಪ ಹರಿ ಹರಿ ಕೃಷ್ಣ,
ಎಲ್ಲಿ ಮತ್ತೊಮ್ಮೆ ಹೇಳಿ. ಸಹೋದರ ಭೀಮನಿಗಿವನು ಕಡುವೈರಿ, ಭೀಮನಿಗಿವನು ಕಡುವೈರಿ, ನಮ್ಮ ಹಸ್ತಿನಪುರದೊಡೆಯ ಗಜಧಾರಿ. ಭೀಮನಿಗಿವನು ಕಡುವೈರಿ, ನಮ್ಮ ಹಸ್ತಿನಪುರದೊಡೆಯ ಗಜಧಾರಿ. ಇವನಿಗೆ ಸಾಟಿ ಯಾರಿಹರಿಲ್ಲಿ, ಇವನಿಗೆ ಸಾಟಿ ಯಾರಿಹರಿಲ್ಲಿ. ಕುರುವಂಶ ಕುಲತಿಲಕ, ಕುರುವಂಶ ಕುಲತಿಲಕ ಕೌರವೇಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ. ತಾಗದೆ ಮಿದಾಗ ಜೇಣು ತಾಗದೆ ಮಿದಾಗ ಜೇಣು ತಾಗದೆ ಮಿದಾಗ ಜೇಣು ತಾಗರಿ ಇಡ ತಾಗದೆ ಮಿದಾಗ ಜೇಣು ತಾಗರಿ ಮಿದಾಗ ಜೇಣು ತಾಗದೆ ಮಿದಾಗ ಜೇಣು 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 ತಾಗದೆ ಮಿದಾಗ ಜೇಣು ತಾಗದೆ ಮಿದಾಗ ಜೇಣು ತಾಗದೆ ಮಿದಾಗ ತಾಂಗರಿ ಇಡ ತಾಗದೆ ಮಿದಾಗ ಜೇಣು ತಾಂಗರಿ ಇಡ ತಾಗದೆ ಮಿದಾಗ ಜೇಣು ತಾಂಗರಿ ಇಡ ತಾಂಗರಿ ಇಡ ತಾಂಗರಿ ಇಡ ತಾಂಗರಿ ಇಡ ಅಂಗರಿ ಇಡ ಅಂಗರಿ ಇಡ ತಾಂಗರಿ ಇಡ ಅಂಗರಿ ಇಡ ಅಂಗರಿ ಇಡ ತಾಂಗರಿ ಇಡಂ ತಾಂ ತಾಂಗರಿ ಇಡಂ ತಾಂ ತಾಂಗರಿ ಇಡಂ ತಾಂ ತದಿಗಿನತ ತಾಗದೆ ಮಿದಾಗ ಜೇಣು ತದಿಗಿನತ ತಾಗದೆ ಮಿದಾಗ ಜೇಣು ತದಿಗಿನತ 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 ತಜ್ಜೋಂ ತಗಜೋಂ ತಗಿಡಜೋಂ ತದಿಗಿಡಗು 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 ತದಗಜೋಣದ ತದಗಜೋಣ ತದಗಜೋಣದ ತಗದಿ ತಗದ ತಗದಿ ತಗದ ತಗದಿ ತಗದ ತಾಂ ತಗ ತಗದಿ ತಗದ ತಾಂ ತಗದ ಗಿಡದಿಂ ತಗದ ಗಿಡದಿಂ ತಗದ ಗಿಡದಾಂ ತಗದ ಗಿಡದಿಂ ತಾಂ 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 ತಗದ ಗಿಡದ ಜಿಮ್ಮಿ ತಾಂ ತಗದ ಜಿಮ್ಮಿ ತಾಂ ತಗದ ಜಿಮ್ಮಿ ತಗಿಡದ ತಾಂ ಗಿಡದಾಂ ಗಿಡದಾಂ ತಾಂ ಗಿಡದ ತಿನ್ನತ ತಾಂ ಗಿಡದ ತಿನ್ನತ ತಾಂ ಗಿಡದ ತಿನ್ನತ ಜಿಮ್ಮಿ ತಗದ ತಗದ ಗಿಡ ತಗದ ಗಿಡ ತಗದ ಗಿಡ ತಗದ ಗಿಡ ತಗದ ಗಿಡ
ಕುರುಪೋಪರಾಜೇಶ್ವರ ಕರುಣಾಳು ಕುರುಪೋಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಪೋ ರಾಜೇಶ್ವರ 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 ಮುಖ್ಯ ಉದ್ದೇಶವೇನೆಂದು ನಮಗೆ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರಿ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾದ್ದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಫಲಾಪ, ಆತುರ ಮುಂತಾದ ಭಾವನೆಗಳೆಲ್ಲ ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಆ ರೀತಿ ನೀವು ಮಾಡದೇ ಇದ್ದಲ್ಲಿ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗಿರಿ. ಈಗ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವವನ್ನು ನಿರ್ಧರಿಸಬಹುದೆಂದು ತಿಳಿಯಿರಿ. ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋರಿಸುವಿರೋ, ಈ ಎರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದೂತದಲ್ಲಿ ಪರಾಜಯಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರವನ್ನು ಮರೆಯಲು ಪಾಂಡವರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟ ದೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಇಂಥ ಮಹಾಪಾಪವನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ, ಗುರುಕುಲಕ್ಕೆ ಗುರು ದ್ರೋಣರೇ, ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸ ಕುಲ ಧರ್ಮ ನಶಿಸಿತೆ ಮಗರಾಜ, ಧರಣಿ ಆಳಿದವರೆಲ್ಲ ಮರಳಿ ಬರರೋ, ಧರಣಿ ಆಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ ಭರತ ವಂಶ ಕುಲಾಂತಕನಲ್ಲವಯ್ಯ. ಆ ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಸಮಾನರೆಂದರಿತು ದುಡುಕಬೇಡ, ಸಮಭಾಗವನಿತ್ತು ಸುಖದಿ ಬಾಳೈ ಸುಯೋಧನ. ಅವರ ಸಂದೇಶದೊಡನೆ ನನ್ನೀ ಸಂದೇಶವನ್ನು ಸೇರಿಸಿದ್ದೀನಿ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾಗಿದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ.
ದುರ್ಯೋಧನ, ಭಾರತ ಸಾಮ್ರಾಟ ಕರುಣೆಯ ದುರಭಿಮಾನವ ಬಿಡು ನೀನು. ಭಾರತ ಸಾಮ್ರಾಟ ಕರುಣೆಯ ತೋರಿ ದುರಭಿಮಾನವ ಬಿಡು ನೀನು. ಕುರುಕುಲ ವೀರ ಕಳೆದು ವೈರ, ಕುರುಕುಲ ವೀರ ಕಳೆದು ವೈರ, ಸುಜನರಳು ನೀ ತೋರು ಔದಾರ್ಯ. ಸುಜನರಳು ನೀ ತೋರು ಔದಾರ್ಯ. ಭಾರತ ಸಾಮ್ರಾಟ ಕರುಣೆಯ ತೋರು ದುರಭಿಮಾನವ ಬಿಡು ನೀನು. ಬಸ್ಸ ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನಮ್ಮಗಳ ಅಭಿಮತ. ಏತಕ್ಕೆ ಅನುಜರೋಳ್ ಬಿಡು ಪಂತ ಕೃಪ. ದುರ್ಯೋಧನ, ಏತಕ್ಕೆ ಅನುಜರೋಳ್ ಬಿಡು ಪಂತ ಕೃಪ. ಸಲ್ಲದು ವೈರ ಸಾಧಿಸದಿರು ಚಲ. ದುರ್ಯೋಧನ, ಸಲ್ಲದು ವೈರ ಸಾಧಿಸದಿರು ಚಲ. ದುರ್ಯೋಧನ, ಸ್ಥಿರವಲ್ಲ ವೈಭವ ಅಸ್ಥಿರವೇ ರಾಜ. ದುರ್ಯೋಧನ, ಸ್ಥಿರವಲ್ಲ ವೈಭವ ಅಸ್ಥಿರವೇ ರಾಜ. ಏತಕ್ಕೆ ಅನುಜರೋ ಬಿಡು ಪಂತ ಕೃಪ. ದುರುಳರ ಬೋಧೆಗೆ ಕಿವಿ ಕೊಡದಿರು ಜೊಗೆ. ದುರುಳರ ಬೋಧೆಗೆ ಕಿವಿ ಕೊಡದಿರು ಜೊಗೆ. ರಾಜ್ಯವನಿಂದು ಸುಖದಿ ಬಾಳು. ರಾಜ್ಯವನಿಂದು ಸುಖದಿ ಬಾಳು. ಏತಕ್ಕೆ ಅನುಜರೋ ಬಿಡು ಪಂತ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನ ಸಂದೇಶ, ಭೀಷ್ಮರ ಆದೇಶ, ನನ್ನ ಉದ್ದೇಶ ಒಂದೇ ಆಗಿರುವುದು. ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸು. ಇದೇ ನನ್ನ ಅಭಿಮತ. ದುರ್ಯೋಧನ, ಯಾರು? ಚಿಕ್ಕಪ್ಪ, ನನಗೆ ಉಪದೇಶ ಮಾಡುವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು, ನನ್ನ ರೋದನವು ಅರಣ್ಯ ರೋಧವೇ. ನಿನ್ನಂಥವರಿಗೆ ಸದುಪೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವವರನ್ನು ಕಂಡಾಗ ವಿವೇಕ ಹೇಳುವುದು ನಮ್ಮಗಳ ಕರ್ತವ್ಯ. ನಾನೇನು ಸುಮ್ಮನೆ ಬಂದಿಲ್ಲ. ನಾವೀಗ ಸುಮ್ಮನಿದ್ದರೆ ಆ ದೋಷವು ನಮಗೆ ಸಂಭವಿಸುವುದು. ದುರ್ಯೋಧನ, ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದಕ್ಕಿಂತ ನಾನು ಹೆಚ್ಚಿಗೆಯನ್ನು ಹೇಳಲಾರೆ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸಿ ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನಮ್ಮ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲೇ ಏಕೆ? ನಿನಗಾಗಲಿ ಆ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದದನ್ನೇ ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿಮ್ಮ ಮರಳು ಮಾತಿಗೆ ಒಡಂಬಡುವ
ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತವೇ ವಿರಹ ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸವಾಸದ, ದುರಾಶಯದ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ರಾಯಭಾರಿ, ಗೋಕುಲ ವಿಹಾರಿ, ಸಾಕು ಮಾಡು ನಿನ್ನ ವಾಕ್ಪಟುತ್ವ. ಏನೆಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಆಗಲ್ಲ, ಕೇಳು. ಭರತ ಕಂಡವ ಜಯಿಸಿ ಹರುಷದಿಂ ಕುರುಕುಲವ ಪಾಲಿಸುತ್ತಿರ್ಪ ಯನಗದ್ಯಾರು ಸಾಟಿ. ಬಂಡ ಭೀಮನ ಗುಂಡಿಗೆಯ ಸೀಳಲು ಪಂಟಗೈದ ಎನ್ನನುಜನಿಗದ್ಯಾರು ಸಾಟಿ. ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದವೆಂಬದನ್ನುವ ಪಡೆದ ಈ ಕರ್ಣನಿಗದ್ಯಾರು ಸಾಟಿ. ಅಸಮ ಬಲಶಾಲಿಗಳು ಭೀಷ್ಮದ್ರೋಣಾದಿಗಳು ಸಾಹಸದಿಂದಲೇ ಪಡೆವರು ಮುಕುಟಮರ್ದನರು. ಕೃಷ್ಣ, ಈ ಕೌರವೇಶ್ವರನ್ನು ಸದೆ ಬಡೆಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಎನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಆ ನಪುಂಸಕ ಪಾರ್ಥ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಕುಂತಿ ನಂದರರು? ಅದು ದುಸ್ಸಹವಾಸ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಕುಂತಿ ನಂದರರು? ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನು ಹೇಳಿದರು ಈ ಕೌರವ ನಿರ್ಧಾರ ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಏಳು ಪಾಂಡವರ ಕೋಟೆ ಮಾಡುವುದು ಬೇಡ ಬೇಸರವೋ. ಏಳು ಪಾಂಡವರ ಕೋಟೆ ಮಾಡುವುದು ಬೇಡ ಬೇಸರವೋ. ಬೇಡ ಬೇಸರವೋ. ಬೇಡ ಬೇಸರವೋ. ನಾಡು ನಾಡಿ ಹೋಗಲು ಕೊಡಲಾಗಲು ರಾಜ್ಯವನ್ನು ಆ ಪಾಂಡವರ ಸೈನ್ಯ ಸಮೂಹವನ್ನ ಕಾಲಕ್ಕೆ ಬೀಳಬಲ್ಲ ಗಂಡುಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಈ ಸಮರ ಸಿಂಹ ದುಶ್ಯಾಸನು ಸದಾ ಸಿದ್ಧನಾಗಿರುವನು. ಹೋಗು, ಸಮರವೇ ಸಿದ್ಧ. ಭಲಾ ಬಲೋ ನನಗ ಬಲೋ, ಭಲಾ ಬಲೋ ನನಗ ಬಲೋ. ಭೂತಳದೊಳಗೆ ಈ ತಳನಿರುವೆ, ಭೂತಳದೊಳಗೆ ಈ ತಳನಿರುವೆ. ಭಲಾ ಬಲೋ ನನಗ ಬಲೋ ಬಲ್.
ಆ ಮಹಾದೇವನ ವರಪ್ರಸಾದವಿದೆ. ಪಾಂಡವರ ಸಂಪೂರ್ಣ ನಾಶ ಮಾಡುವೆನು. ಇದೇ ನಮ್ಮ ಹುಟ್ಟುಮತ. ದುರ್ಯೋಧನ ದುಶ್ಯಾಸರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ನನ್ನ ಹಗೆಯ ತೀರದೆ ಹೊರತು ಈ ರಾಧೇಯನಿಗೆ ದೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಅಂತಿಮ ಕಾಲದಲ್ಲಿ ಈ ಕುರು ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕೃಷ್ಣ, ಕರ್ಣ, ನೀನು ಅವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹನೇ ಬಲಿ ಕೊಡಲು ಯೋಚಿಸುತ್ತಿರುವೆಯಾ? ಇದು ನಿನ್ನ ಧರ್ಮವೇನಯ್ಯ? ಧರ್ಮ? ಯಾವುದು ಧರ್ಮ? ಸಲ್ಲದು ನಿನಗೆ ಈ ನಟನೆ ವಾಮ ವಲ್ಲಭನೇ, ಸಲ್ಲದು ನಿನಗೆ ಈ ನಟನೆ ವಲ್ಲಭರೇ, ಸಲ್ಲದು ಪಾಂಡು ತನಯರು ರಣದಲ್ಲಿ ಸೆಳೆಸದೆ, ಪಾಂಡು ತನಯರು ರಣದಲ್ಲಿ ಸೆಳೆಸದೆ, ಪಾಂಡು ತನಯರು ರಣದಲ್ಲಿ ಸೆಳೆಸದೆ, ನಾಟಕ ಆಡಲೆಂದು ಬಂದಿರುವೆ, ಸಂಧಿಯ ನಾಟಕ ಆಡಲೆಂದು ಬಂದಿರುವೆ, ಸಲ್ಲದು ನಿನಗೆ ಈ ನಟನೆ ಎಲ್ಲ ವಿಷಯವ ವಲ್ಲವನೇ, ಸಲ್ಲದು ನಿನಗೆ ಈ ನಟನೆ ವಾಮ ವಲ್ಲಭನೇ. ಹಠ ಬಂದರು ನಾವು ಕೃಷ್ಣ, ಕೃಷ್ಣ ಹಠ ಬಂದರು ನಾವು ದಿಟವೆಂದು ತಿಳಿನಿ, ಹಠ ಬಂದರು ನಾವು ದಿಟವೆಂದು ತಿಳಿನಿ, ದುರದೊಳು ತಾತನ ಶಿರ ಕಡಿದಿರುವೆ, ದುರದೊಳು ಪಾತನ ಶಿರ ಕಡಿದಿರುವೆ, ಸಲ್ಲದು ನಿನಗೆ ಈ ನಟನೆ ಎಲ್ಲ ವಿಷಯವ ವಲ್ಲವನೇ, ಸಲ್ಲದು ನಿನಗೆ ಈ ನಟನೆ. ಕೃಷ್ಣ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ಭಲೇ ಹಂಗಾಡಿಪ, ನಿನ್ನ ದರ್ಪದ ನುಡಿಗಳಿಂದ ಯಾದವ ಗೆಳೆಯ ಕಂಠವು ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮಸನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು. ಭಾರತ ಭೂಮೀಶ ಜಯಿಸಿದುರಾಶ, ಭಾರತ ಭೂಮೀಶ ಜಯಿಸಿದುರಾಶ, ಸಮಾನ ಶೌರ್ಯ ಸಾಹಸ
ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮೀಶ ಚೈಸಿ ದುರಾಶ ಚೈಸಿ ದುರಾಶ ಕರೆಸಿಗನಿ ಅನುಜಾತರ ಕರೆಸಿಗನಿ ಅನುಜಾತರ ಧರೆಯದಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ ಧರೆಯದಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ ವೈರವನೇ ನೀಗಿ ನೀ ಸೈರನಯ ತಾಳೆ ವೈರವನೇ ನೀಗಿ ನೀ ಸೈರನೆಯ ತಾಳೆ ಬಾಳೈ ಬಲು ಧರ್ಮ ನಿರುತ ಸಗುಣ ಚರಿತ ಕರುಣ ಭರಿತ ವರಗುಣ ಬಾಳೈ ಬಲು ಧರ್ಮ ನಿರುತ ಸಗುಣ ಚರಿತ ಕರುಣ ಭರಿತ ವರಗುಣಯುತ ಬರೆಯೈದರೆಯ ಭಾರತ ಭೂಮೀಶ ಜಯಿಸಿ ದುರಾಶ ಸಮಾನ ಶೌರ್ಯ ಸಾಹಸ ವಿರಾಜಿಸುವರ ನಿರಾಕರಿಸದಿರೈ ಭಾರತ ಭೂಮೀಶ ಜಯಿಸಿ ದುರಾಶ ಜಯಿಸಿ ದುರಾಶ. ದುರ್ಯೋಧನ, ಈ ನಿನ್ನ ಗುರಿ ಹಿರಿಯನ್ನು ಬಂಧುಗಳನ್ನು ಸಹೋದರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ಧ್ವಂಸ ಮಾಡುವ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಶಾಂತಿಯೇ ಹೊರತು ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತದ ಮಹತ್ವದ ವಿಷಯ. ಈ ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು, ಮಿತ್ರರು ಪುಲಂಕಿತ ಗಾತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಸನಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನೊಡನೆ ಸಮಾನ ಭಾವದಿಂದ ಪ್ರಜಾಪಾಲನ ದೀಕ್ಷಿತನಾಗು, ಆಗ ವಿಶ್ವ ಜಗತ್ತಿನಲ್ಲೇ ಅಪ್ರತಿಮ ಎನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ. ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು, ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷೆ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅದರಿಮದ ಕಾರ್ಯವೇ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಛಾತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರಲಿ. ಕೃಷ್ಣ, ಛಾತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರಲಿ. ರೂಢಿಯೊಳಗವರದೆಂತು ಶ್ರೇಷ್ಠ ನಿಪನೈ. ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಕೃಷ್ಣ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ? ಅರಿತು ನೀನಿದೆಲ್ಲವಾ, ಅರಿತು ನೀನಿದೆಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ. ಕೃಷ್ಣ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ವೀರುಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸಿವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯ? ನಿನ್ನ ಅಪರಾಧಗಳು ಅಗಣ್ಯ. ಅದಯಂ ಭೀಮನಿಗಿಚ್ಚಯ ನೀ ವಿಷದಾಹಾರಂ ಸಾಕ್ಷಾಗುವ ಖಗ್ನಿ ಇತ್ತು ನೀ
ಪಾಂಡುತನೆಯರ ಕೊಲ್ಲಲೆತ್ನಿಸಿದೆಯೋ ಸೋಲಿಸಿ ಐವರ ಸಿರಿಯಂ ಕೈಗೊಂಡೆಯೋ ಜೂಜಿನೋ ಸುದತಿಯ ಸೀರೆಯ ಸೆಳೆದಲ್ಲದೆ ಮೊದದಿಂದಟ್ಟಿದೆ ಮಾದಾರಣ್ಯಕ್ಕೆ ಮೊದದಿಂದಟ್ಟಿದೆ ಮಾದಾರಣ್ಯಕ್ಕೆ ಸಮರಕ್ಕೆ ಸಮರ್ಪವಾಗಿರುವುದು ಈ ರಣ ಕುರುಕ್ಷೇತ್ರದ ಸಹಿಪೆನೆ ಸಹಿಸಿ ಬಾಳುವುದೆಂದು ಕೌರವ. ಪಾಂಡವರ ಸಂಪತ್ತನ್ನು ನೋಡಿ ಕರಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನ್ನು ಕಪಟ ದೂತ ಕೆಳೆ ತಂದಿದ್ದನ್ನು ಮರೆತೆಯ? ಸಹೋದರ ಪತ್ನಿಯನ್ನೇ ರಾಜಸಭೆಯಲ್ಲಿ ತರಿಸಿ ನೀನು ಮಾಡಿದ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ವಾರಣಾವತದ ಅರಗಿನ ಮನೆ, ಏಕಚಕ್ರನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರಮತ್ತರಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ಕೀರ್ತಿ ಶ್ರೇಯಸ್ಸು ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ವೀರ ಕೆಚ್ಚದೆ ಕಟ್ಟಾಳು ಈ ಕೌರವೇಶ್ವರನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡು ವಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಕೃಷ್ಣ ಛಲವೆಂಬ ವಜ್ರ ಕವಚವನ್ನು ಭೂತ ಪೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ನನ್ನೊಡನೆ ಕದನಕ್ಕೆ ಕೆರೆದು ನಿಂತರೂ ಸರಿಯೇ. ಕಲಿಯಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣು ಹಿಡಿದು ಹೋದರೂ ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರಿಯೇ ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೇಳು ಮುರಾರಿಯೇ ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡದಲೆ ಗಡುಗಲಿ ಧರ್ಮದಿ ಛಲವನ್ನು ಬಿಡದಲೆ ಗಡುಗಲಿ ಧರ್ಮದಿ ಛಲವ ಜಯಿಸಿ ಗಣಮುದದಲ್ಲಿನ ಛಲವ ಜಯಿಸಿ ಗಣಮುದದಲ್ಲಿನ ಛಲವ ಜಯಿಸಿ ಗಣಮುದದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ನಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನನ್ನರಡು ನನ್ನೊಡನೆ ಯುದ್ಧವ ಆ ಪಾಂಡು ನನ್ನರಡು ನನ್ನೊಡನೆ ಯುದ್ಧವ ಅಡಿ ಗೆಲ್ಲಲಿ ರಜ ನೋಡಿಕೊಳ್ಳುವೆನೋ ಅಡಿ ಗೆಲ್ಲಲಿ ರಜ ನೋಡಿಕೊಳ್ಳುವೆನು ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ ಆ ಪಾಂಡವರು ನನ್ನೊಡನೆ ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ, ವೀರ ರಥಿಕರ ಘೋಷದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯ ದೊರಕದು. ಛಲ ತೊಟ್ಟು ಮಾಡುವೆ ಯುದ್ಧ ಕಡಾಕಡಿ. ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು ಸಂಗ್ರಾಮ ಸಲಕರಣೆಗಳನ್ನು ಅಣಿಪಡಿಸುವಂತೆ ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಕತಿ ಬೇಡೈಸು ಯೋಧನನೆ ತೋರಿಗ ಕಾಪಿಗಳು ಸೈರ ಕತಿ ಬೇಡೈಸು ಯೋಧನನೆ ತೋರಿಗ ಕಾಪಿಗಳು ಸೈರ. ಅದೇ ತಿಂತು ಒದರುವೆ ಅದೇ ಮಾತ ಬಗಲುವೆ ಅದೇ ತಿಂತು ಒದರುವೆ ಅದೇ ಮಾತ ಬಗಲುವೆ. ಕುಲಯಿನ ಕುಲವ ಮರೆತೆಯ ಸುರದಳು ಕರಿಯದೆ ಬಿಡುವೆನೆ. ಕುಲಯಿನ ಕುಲವ ಮರೆತೆಯ ಸುರದಳು ಕರಿಯದೆ ಬಿಡುವೆನೆ. ಕತಿ ಬೇಡೈಸು ಯೋಧನನೆ ತೋರಿಗ ಕಾಪಿಗಳು ಸೈರ. ಕದನದಲ್ಲಿ ನಿನ್ನ ಮನವ ನಡಗಿಪ ಚದುರದಳು ಮರುಳೆ
ಮಂದಮತಿಯಂತೆ ಮುಂದರಿಯದೆ ಮಂದಮತಿಯಂತೆ ಮುಂದರಿಯದೆ ದುಂದುಗವಾ ಪಡುವೆ ನೀ ದುಂದುಗವಾ ಪಡುವೆ ಸಾರು ನಾ ಸೈತೆ ನಿನ್ನ ಮೋಸ ಸಾರು ನಾ ಸೈತೆ ನಿನ್ನ ಮೋಸ ಸೈರಿಸಬಲ್ಲವರ ಸೈರಿಸಬಲ್ಲವರ ಪರಮ ಪುರುಷನೆಂಬ ಬಿರುದನು ಪಡೆಯೋ ಅಡಗಿದೆ ಕೆಳಗನೆ ಪರಮ ಪುರುಷನೆಂಬ ಬಿರುದನು ಪಡೆಯೋ ಅಡಗಿದೆ ಕೆಳಗನೆ ಕದಿಬೇಡೈಸು ಯೋಜನೆ ತೋರಿಗ ಕಾದಿಗಳು ಕದಿಬೇಡೈಸು ಯೋಜನೆ ತೋರಿಗ ಕಾದಿಗಳು ಸೈರನೇ ದುರ್ಯೋಧನ, ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ನಾನಾಗಲೇ ನಿರ್ಣಯಿಸಿ ಮುಚ್ಚನ್ನು ಇಟ್ಟಿದ್ದೇನೆ. ಯಾರಿಗೋ? ಮತ್ತಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವ ಬದಲು ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವರವರು ನನಗೆ ಒಂದು ಮುಖ್ಯ ಸಲಹೆಯನ್ನಿಟ್ಟಿದ್ದಾರೆ. ಓಹೋ, ಶಕುನಿ ಮಾವನವರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿ ಇರಬೇಕು. ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾಗಿಯೇ ಇರುವುದು. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿ ಸ್ವೀಕರಿಸುವೆನು. ಸ್ವೀಕರಿಸು, ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶಾಸನ, ಬಂಧಿಸೋ ಈ ಕೃಷ್ಣನನ್ನು. ಯಾರನ್ನು ಬಂಧಿಸಿರೋ? ಮಂದಮತಿಗಳಿರ. ಅದು ನಿಮ್ಮಿಂದ ಸಾಧ್ಯವಿಲ್ಲ ದುರ್ಯೋಧನ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳೆಯಿಂದ ಸಾಗರವನ್ನು ಪ್ರತಿಬಂಧಿಸಲು ಯತ್ನಿಸಿದಂತೆ ಈಗ ಬಂಧಿಸಿರಿ ನನ್ನನ್ನು. ನನ್ನನ್ನ ಬಂಧಿಸುವರಂತೆ ಮಂದಮತಿಗಳು. ಕರ್ಣ,